दड़दल्ले यशस्वी आयतु जीटी देवेगौड़ संधान संधान यशस्वी बेन्नल्ले शुरुवायतु तलमळ जेडीएस तोरेयलु सिद्धरिद्द जीटीडी इदीग यूटर्न होडिद्दारे जीटीडी जोते पक्ष तोरेयबेकिद्द बेंबलिगरल्ली कन्फ्यूजन शुरुवागिदे तेने इळिसुव आलोचनेयन्न कैबिट्टिद्दारे जेडीएस शासक जीटी देवेगौड़ कोनेगू जेडीएस वरिष्ठर चुनावणा मास्टर प्लान कोनेगू फल कोट्टिदे जीटीडी यूटर्न तक बेन्नल्ले जीटीडी जो पक्ष तोरेयबेकिद्द बेंबलिगरल्ली कन्फ्यूजन शुरुवागिदे जीटीडी अन्न पक्षदल्ले कट्टि हाकिद्दारे माजी प्रधानि देवेगौड़ चामुंडेश्वरी क्षेत्र शासक जीटी देवेगौड़ संधान यशस्वियागिदे जेडीएस तोरेयलु मुंदागिद्द आप्तरल्ली गोंदल हेच्चागिदे याकंद्रे जेडीएस अंतर कापाडिकोंडिद्रु जीटी देवेगौड़ सम्मिश्र सरकार पतन यावागायितो तदनंतर जेडीएस दूरने उळिद्रु जीटीडी इनो जीटीडी मनेगे भेटी नीडि मातुकते नडेसिरुव माजी प्रधानी देवेगौड़ संधान माडुवल्लि सफलरागिद्दारे इदीग संधानद बेन्नल्ले जेडीएस बिट्टु एल्लू होगल्ल अंत गौड्रिगे मातन्न कोट्टिद्दारे जीटीडी इनो जीटीडी नडेयिंदा असमाधानित जेडीएस नायकर एनिद्दारे तले कट्टिसिकोंडिद्दारे याकंद्रे जीटीडी जोते अवरु कूड पक्ष तोरेयो प्लान माडिद्रु शासकराद शिवलिंगेगौड़ एटी रामस्वामी अवरु मत्तु माजी शासक वैएसवी दत्ता अवरु कूड पक्ष तोरेयलु सिद्धरागिद्रु इदीग जीटीडी अवरु यूटर्न तेगेदुकोंड नंतर इदीग अवर तलेयल्लि हुळ बिट्टंगागिदे गोंदल उंटागिदे ನಾವೇನ್ ಮಾಡೋದು ಅಂತ ಯಾಕಂದ್ರೆ ಜೆಡಿಎಸ್ ನಿಂದ ಅಸಮಾಧಾನವನ್ನ ಗೊಂಡಿದ್ರು ಈ ನಾಯಕರೆಲ್ಲ ಮಾಜಿ ಹಾಗೂ ಹಾಲಿ ಶಾಸಕರು ಇವರೆಲ್ಲ ಇವರು ಜಿಟಿಡಿ ಜೊತೆನೇ ಪಕ್ಷ ತೊರೆಯೋ ಪ್ಲಾನ್ ಮಾಡಿದ್ರು ಇದೀಗ ಜಿಟಿಡಿ ಅವರು ಮಾಜಿ ಪ್ರಧಾನಿ ದೇವೇಗೌಡರ ಸಂಧಾನದ ಬಳಿಕ ಯೂಟರ್ನ್ ತೆಗೆದುಕೊಂಡಿದ್ದಾರೆ ಜೆಡಿಎಸ್ ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ದೇವೇಗೌಡರಿಗೆ ಮಾತು ನೀಡಿದ್ದಾರೆ ಇದರಿಂದ ಜಿಟಿಡಿಯ ಬೆಂಬಲಿಗರಾಗಲಿ ಅವರ ಪರ ಇರೋ ಮಾಜಿ ಹಾಗೂ ಹಾಲಿ ಶಾಸಕರು ಏನಿದ್ದಾರೆ ಗೊಂದಲಕ್ಕೆ ಒಳಗಾಗಿದ್ದಾರೆ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡರ ಸಂಧಾನ ಯಶಸ್ವಿ ಬೆನ್ನಲ್ಲೆ ಭಿನ್ನಮತ ಹೆಚ್ಚಾಗ್ತಾ ಇದೆ ಯಾಕಂದ್ರೆ ಜೆಡಿಎಸ್ ತೊರೆಯಲು ಮುಂದಾಗಿದ್ರು ಅತೃಪ್ತರು ಅಂದ್ರೆ ಮಾಜಿ ಶಾಸಕರು ಕೆಲವರು ಹಾಲಿ ಶಾಸಕರು ಜೆಡಿಎಸ್ ನ ಪಕ್ಷ ಬಿಡಲು ಮುಂದಾಗಿದ್ರು ಇದೀಗ ಇವರಲ್ಲಿ ಗೊಂದಲ ಹೆಚ್ಚಾಗಿದೆ ಯಾಕಂದ್ರೆ ಜಿಟಿಡಿ ಅವರು ಯೂಟರ್ನ್ ಹೊರದ್ಬಿಟ್ಟಿದ್ದಾರೆ ಯಾಕಂದ್ರೆ ಪಕ್ಷ ತೊರೆಯಲ್ಲಪ್ಪ ಜೆಡಿಎಸ್ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಮಾತು ಕೊಟ್ಟಿದ್ದಾರೆ ಇದರ ಬೆನ್ನಲ್ಲೇ ಗೊಂದಲಗಳಿಗೆ ಹೆಚ್ಚು ಆಗ್ತಾ ಇದೆ ಜೆಡಿಎಸ್ ನಲ್ಲಿ ಇದರ ಬಗ್ಗೆ ಕೂಡ ಡೀಟೇಲ್ಸ್ ನೀಡೋಕೆ ನಮ್ಮ ಪ್ರತಿನಿಧಿ ಸ್ವಾಮಿ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ ಸ್ವಾಮಿ ಸದ್ಯ ಜೆಡಿಎಸ್ ನಾಯಕ ಜಿಟಿಡಿ ಅವರನ್ನ ಮಾಜಿ ಪ್ರಧಾನಿ ದೇವೇಗೌಡರ ಪಕ್ಷದಲ್ಲೇ ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಸಫಲರಾಗಿದ್ದಾರೆ ಹಾಗಾದರೆ ಜೆಡಿಎಸ್ ಮೇಲೆ ಅಸಮಾಧಾನಗೊಂಡ ಜೆಡಿಎಸ್ ತೊರೆಯಬೇಕೆಂದಿದ್ದ ಜಿಟಿಡಿ ಆಪ್ತರ ಕಥೆ ಏನು ಅಂತ ಧನುಶ್ರೀ 2023 ರ ವಿಧಾನಸಭೆ ಚುನಾವಣೆ ಜೆಡಿಎಸ್ ಗೆ ಒಂದು ರೀತಿಯ ಅಂತಿಮ ಚುನಾವಣೆ ಅಂತಾನೆ ಕೂಡ ಹೇಳಲಾಗ್ತಾ ಇದೆ ಅಂದ್ರೆ ಈಗಾಗಲೇ ಕೂಡ ಜೆಡಿಎಸ್ ನಾಯಕರು ಕೂಡ ಹೇಳಿದ್ದಾರೆ ಈ ಚುನಾವಣೆ ನಮ್ಮ ಜೆಡಿಎಸ್ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ ಅನ್ನೋದು ಕೂಡ ಅಲ್ಲಿ ಜೆಡಿಎಸ್ ನಾಯಕರು ಹೇಳಿರೋದು ಕೂಡ ಸಾಕಷ್ಟು ಒಂದು ಕುತೂಹಲ ಮೂಡಿಸಿದೆ ಅಂದ್ರೆ ಈಗಾಗಲೇ ಕೂಡ ಹಲವು ಸಮಸ್ಯೆಗಳು ಅಂದ್ರೆ ನಾಯಕರ ಅಸಮಾಧಾನಗಳು ಭಿನ್ನಾಭಿಪ್ರಾಯಗಳು ಸೇರಿದಂತೆ ಶಾಸಕರು ಪಕ್ಷದಿಂದ ಅಂತರವನ್ನು ಕಾಪಾಡಿಕೊಳ್ಳತಾ ಇರೋದು ಈ ಎಲ್ಲಾ ವಿಚಾರಗಳು ಕೂಡ ಜೆಡಿಎಸ್ ಗೆ ಒಂದು ರೀತಿ ಮುಂದಿರುವಂತ ಒಂದು ದೊಡ್ಡ
ಸಮಸ್ಯೆ ಆಗ್ತಾ ಇದೆ, ಜೊತೆಗೆ ತಲೆನೋವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪಕ್ಷದಿಂದ ಅಂತರ ಕಾಪಾಡಿಕೊಳ್ಳುತ್ತಿದ್ದಂತಹ ಹಿರಿಯ ನಾಯಕರನ್ನು ಭೇಟಿ ಮಾಡಿ ಅವರನ್ನು ಮನವೊಲಿಸಿ ಮತ್ತೆ ಪಕ್ಷದಲ್ಲೇ ಉಳಿಸಿಕೊಂಡು ಅವರಿಗೆ ಉಸ್ತುವಾರಿಯನ್ನು ಕೊಡುವಂತಹ ಒಂದು ಲೆಕ್ಕಾಚಾರವನ್ನು ಕೂಡ ಮಾಜಿ ಪ್ರಧಾನಿಯಾದಂತಹ ದೇವೇಗೌಡರು ಕೂಡ ಈಗ ದೇವೇಗೌಡರ ನೇತೃತ್ವದಲ್ಲಿ ಮಾಡ್ತಾ ಇರುವಂಥದ್ದು ಅದು ಯಶಸ್ವಿ ಆಗಿದೆ ಅಂತಲೂ ಕೂಡ ಹೇಳ್ಬೋದಾಗಿದೆ. ಈಗಾಗಲೇ ಕೂಡ ಹಳೆ ಮೈಸೂರು ಭಾಗದಲ್ಲಿ JDS ಏನು ತನ್ನ ಪ್ರಾಬಲ್ಯ ಇಟ್ಕೊಂಡಿದೆ, ಆ ಪ್ರಾಬಲ್ಯಕ್ಕೆ ಸಂಬಂಧಪಟ್ಟಂತೆ BJP ಮತ್ತು ಕಾಂಗ್ರೆಸ್ ನಾಯಕರು ಕೂಡ ಅಲ್ಲಿ ತಮ್ಮ ಬಲಾಬಲವನ್ನು ತೋರಿಸಿ ಹೆಚ್ಚು ಆ ಸೀಟ್ಗಳನ್ನು ಗೆಲ್ಲಬೇಕು ಅನ್ನೋದು ಕೂಡ ಲೆಕ್ಕಾಚಾರ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಪಾರಪತ್ಯ ಉಳಿಸಿಕೊಳ್ಳಲು ಜೊತೆಗೆ ಅಲ್ಲಿ ಹೆಚ್ಚಿನ ಶಾಸಕರನ್ನು ಗೆಲ್ಲಿಸಿಕೊಡಲು ಕೂಡ ಮತ್ತೆ JDS ನಾಯಕರು ಮುಂದಾಗಿರೋದು, ಈ ಹಿನ್ನೆಲೆಯಲ್ಲಿ ಪಕ್ಷದಿಂದ ಅಂತರವನ್ನು ಕಾಪಾಡಿಕೊಳ್ತಾ ಇದ್ದ ಹಾಗೂ ಪಕ್ಷದ ನಾಯಕರಿಂದ ದೂರ ಇದ್ದಂತಹ ಆ ಹಿರಿಯ ನಾಯಕರಾದಂತಹ ಶಾಸಕ ಜಿ ಟಿ ದೇವೇಗೌಡರ ಮನೆಗೆ ಭೇಟಿ ನೀಡ್ತಾರೆ. ಮನೆಗೆ ಭೇಟಿ ನೀಡಿ ಆ ಜಿ ದೇವೇಗೌಡರ ಜೊತೆ ಮಾತಾಡಿ ಸಂಧಾನ ಯಶಸ್ವಿಯಾಗುವಂತೆ ಕೂಡ ಆ ಮಾಜಿ ಪ್ರಧಾನಿಯಾದಂತಹ ದೇವೇಗೌಡರುಗಳು ಕಾಯ್ಕೊಂಡು ನೋಡ್ಕೊಂಡಿರುವಂಥದ್ದು. ಅಂದರೆ ಅಲ್ಲಿ ಆ ಹಳೆ ಮೈಸೂರು ಭಾಗದಲ್ಲಿ ಮುಂದಿನ ಚುನಾವಣೆಯಲ್ಲಿ ಹೆಚ್ಚು ಸೀಟ್ಗಳನ್ನು ಗೆಲ್ಲಿಸಬೇಕು ಅನ್ನೋದು ಕೂಡ JDS ನಾಯಕರ ಒಂದು ಪ್ಲಾನ್ ಆಗಿರೋದ್ರಿಂದ ಅಲ್ಲಿನ ಒಂದು ಉಸ್ತುವಾರಿಯನ್ನು ಕೂಡ JDS ನಾಯಕರು GT ದೇವೇಗೌಡ ಅವರಿಗೆ ಒಂದು ಕೊಟ್ಟಿರೋದು. ಅಂದರೆ ಈಗಾಗಲೇ ಕೂಡ ನೇರವಾಗಿ ಹೇಳಿರೋದು ಸ್ಥಳೀಯ ನಾಯಕರಿಗೆ ಹೇಳಿದ್ದಾರೆ, GT ದೇವೇಗೌಡರ ಮಾರ್ಗದರ್ಶನದಲ್ಲಿ ಇಲ್ಲಿರುವಂಥ ಶಾಸಕರು ಕೂಡ ಕೇಳಬೇಕು ಅನ್ನೋದು ಕೂಡ ಎಲ್ಲ ರೀತಿಯ ಒಂದು ಸಲಹೆ ಸೂಚನೆ ಆದೇಶವನ್ನು ಕೊಟ್ಟ ನಂತರ GT ದೇವೇಗೌಡರು ಯಥಾ ಪ್ರಕಾರ ಪಕ್ಷದಲ್ಲೇ ಉಳ್ಕೊಂಡಿದ್ದಾರೆ. ಆದರೆ ಇಲ್ಲಿ ಮುಂಬರುವ ಅವರಿಗೆ ಮತ್ತೊಂದು ಸಮಸ್ಯೆ ಎದುರಾಗಿರೋದು ಅಂದರೆ ಈಗಾಗಲೇ ಕೂಡ ಕೆಲ ಕಾರ್ಯಕರ್ತರಿಗೂ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ನಾನು GT ದೇವೇಗೌಡರ ಜೊತೆ ಅವರ ಬೆಂಬಲಕ್ಕೆ ನಿಂತಿದ್ವು, ಇಡೀ JDS ಪಕ್ಷ ಹಾಗೂ JDS ವರಿಷ್ಠರನ್ನು ಎದುರಾಕೊಂಡಿದ್ವು, ಮುಂದಿನ ರಾಜಕೀಯ ಭವಿಷ್ಯವೇನು, ನಾವು ಅತಂತ್ರದಲ್ಲಿ ನಮ್ಮನ್ನು ಕೈಬಿಟ್ಟು ಹೋಗಿದ್ದಾರೆ ಅನ್ನೋದು ಕೂಡ ಕೆಲವು ಸ್ಥಳೀಯ ನಾಯಕರು ಕೂಡ ಹೇಳ್ತಾ ಇರೋಂಥದ್ದು. ಜೊತೆಗೆ ಏನು GT ದೇವೇಗೌಡ ಪುತ್ರರಿಗೂ ಕೂಡ ಟಿಕೆಟ್ ನೀಡುವ ಒಂದು ಕನ್ಫರ್ಮ್ ಒಂದು ಭರವಸೆ ಕೊಟ್ಟಿರೋದ್ರಿಂದ ಅಪ್ಪ ಮಗನಿಗಾಗಿ ತಮ್ಮ ರಾಜಕೀಯ ಲಾಭವನ್ನು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಆರೋಪಗಳು ಕೇಳಿಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜೊತೆಗೆ ಆಪ್ತರಾಗಿ ಗುರುತಿಸಿಕೊಂಡಿದ್ದಂಥ ಅಂದರೆ ಒಂದೇ ಬಣದಲ್ಲಿದ್ದಂತಹ ಕೆಲ ಶಾಸಕರು ಏನು ಶಿವಲಿಂಗೇಗೌಡರು ಆಗ್ಬೋದು, ATT ರಾಮಸ್ವಾಮಿ ಆಗ್ಬೋದು, ಅಥವಾ ASV ದತ್ತ ಆಗ್ಬೋದು, ಇವರು ಕೂಡ ಪಕ್ಷದಿಂದ ಬಂದು ಬೇರೆ ಪಕ್ಷಕ್ಕೆ ಸೇರಬೇಕು ಅಥವಾ ಮುಂದಿನ ನಿರ್ಧಾರವನ್ನು ಸದ್ಯ ಕೆಲವೇ ದಿನಗಳಲ್ಲಿ ಒಂದು ಘೋಷಣೆ ಮಾಡುವಂಥ ಸಾಧ್ಯತೆಗಳು ಕೂಡ ಇತ್ತು. ಆದರೆ GT ದೇವೇಗೌಡ ಅವರೊಂದು ಈ ನಡೆಯಿಂದ ತಮ್ಮ ಆಪ್ತರಲ್ಲಿ ಕೂಡ ಅಸಮಾಧಾನ ಹೆಚ್ಚಾಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಈ ಪಕ್ಷ ಈಗಾಗಲೇ GT ದೇವೇಗೌಡ ಕೂಡ ನನಗೆ ಎರಡೂ ಪಕ್ಷಗಳಿಂದ ಆಹ್ವಾನ ಬಂದಿತ್ತು. ಅಂದರೆ ಕಾಂಗ್ರೆಸ್ ನಾಯಕರು ಕೂಡ ನನಗೆ ಆಹ್ವಾನ ಕೊಟ್ಟಿದ್ದರು, ಜೊತೆಗೆ BJP ನಾಯಕರು ಕೂಡ ನನಗೆ ಆಹ್ವಾನ ಕೊಟ್ಟಿದ್ದರು. ನಾನು ಸದ್ಯ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಪಕ್ಷ ಬಿಡೋದಕ್ಕೆ ನಾನು ತಯಾರಿಲ್ಲ ಎಂಬ ಒಂದು ಹೇಳಿಕೆ ಕೊಟ್ಟಿದ್ದು, ಜೊತೆಗೆ ನಾನು ದೇವೇಗೌಡರ ಜೊತೆ ಇರ್ತೀನಿ, ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ ಎಂಬ ಒಂದು ಹೇಳಿಕೆ ಏನು ಕೊಟ್ಟರು. ಆ ಹೇಳಿಕೆ ನಂತರ ತಮ್ಮ ಆಪ್ತರಲ್ಲಿ ಕೂಡ ಅಸಮಾಧಾನ ಹೆಚ್ಚಾಗ್ತಾ ಇದೆ, ಜೊತೆಗೆ ಅವರ ಮುಂದಿನ ರಾಜಕೀಯ ಭವಿಷ್ಯ ಏನು ಎಂಬ ಅತಂತ್ರ ಕೂಡ ನಾಯಕರಿಗೆ ಎದುರಾಗಿರುವಂಥದ್ದು. ಅಂದರೆ ಈ ಮೈಸೂರು ಭಾಗದಲ್ಲಿ ತಮ್ಮ ಬಲಾಬಲವನ್ನು ತೋರಿಸಲು, ಜೊತೆಗೆ ಏನು ರಾಷ್ಟ್ರೀಯ ಪಕ್ಷಗಳಾದಂತಹ ಕಾಂಗ್ರೆಸ್ ಹಾಗೂ BJP ನಾಯಕರು ಕೂಡ GT ದೇವೇಗೌಡರನ್ನು ಪಕ್ಷಕ್ಕೆ ಆಹ್ವಾನಿಸಿ ಅಲ್ಲಿ ತಮ್ಮ ಹೆಚ್ಚಿನ ಒಂದು ಸೀಟ್ಗಳನ್ನು ಗೆಲ್ಲಬೇಕು ಅನ್ನೋದು ಒಂದು ಪ್ಲಾನ್ ಏನು ಮಾಡಿದ್ರು, ಆ ಪ್ಲಾನ್ಗೂ ಕೂಡ ಮಾಜಿ CM ಕುಮಾರಸ್ವಾಮಿಯವರು ಒಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಧನುಶ್ರೀ. ಹಾಗೇ ಹೀಗೆ ಅಸಮಾಧಾನಗೊಂಡ ನಾಯಕರನ್ನೆಲ್ಲ ದಳಪತಿಗಳು ಪಕ್ಷದಲ್ಲೇ ಉಳಿಯುವಂತೆ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಸಂತಾನದ ಮಾತುಕತೆಯ ಸೀಕ್ರೆಟ್ ಏನಿದೆ, ಹಾಗೇ ದಳಪತಿಗಳ ಮುಂದಿನ ಹೆಜ್ಜೆ ಏನಿರುತ್ತೆ ಅಂತ? ಧನುಶ್ರೀ, ಈಗಾಗಲೇ ಕೂಡ ಮುಂಬರುವ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋದು ಕೂಡ ಸಾಕಷ್ಟು ಒಂದು ಮಾಸ್ಟರ್ ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ನಾಯಕರು ಅಸಮಾಧಾನಿತ ಆಗಿದ್ರು ಆಗಲೇ ಅಂಥ ನಾಯಕರನ್ನು ಪಕ್ಷಕ್ಕೆ ಕರೆತರುವಲ್ಲಿ ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ. ಅಂದರೆ ಈಗಾಗಲೇ ಕೆಲ ಶಾಸಕರನ್ನು ಹೊರತುಪಡಿಸಿ, ಅಂದರೆ ಗುಬ್ಬಿ ಶಾಸಕ ಶ್ರೀನಿವಾಸ ಆಗ್ಬೋದು ಅಥವಾ ಕೋಲಾರ ಶಾಸಕ ಶ್ರೀನಿವಾಸ, ಈ ಶಾಸಕರನ್ನು ಹೊರತುಪಡಿಸಿದರೆ ಬೇರೆ ಉಳಿದಂಥ ನಾಯಕರುಗಳಿಗೆ ಮತ್ತೆ ಮನವೊಲಿಸುವಂಥ ಒಂದು ಕೆಲಸ ಕೂಡ ನಾಯಕರು ಮಾಡ್ತಾ ಇರೋಂಥದ್ದು. ಅಂದರೆ ಈಗಾಗಲೇ GT ದೇವೇಗೌಡರ ಸಂಪರ್ಕದಲ್ಲಿದ್ದಂಥ ನಿಖಿಲ್ ಕುಮಾರಸ್ವಾಮಿಯವರು, ಅಂದರೆ ಅವರು ನಮ್ಮ ಪಕ್ಷದಲ್ಲೇ ಇರ್ತಾರೆ ಅನ್ನೋದು ಕೂಡ ಪದೇ ಪದೇ ಆ ನಿಖಿಲ್ ಕುಮಾರಸ್ವಾಮಿಯವರು ಅಂತ ಹೇಳ್ತಿದ್ದು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಒಬ್ಬ ನಾಯಕರನ್ನು ತಮ್ಮ ಪಕ್ಷದಲ್ಲಿ ಉಳಿಸಿಕೊಳ್ಳೋದಕ್ಕೆ JDS ನಾಯಕರು ಪ್ರಯತ್ನಪಟ್ಟು ಯಶಸ್ವಿಯಾಗಿದ್ದಾರೆ. ನಂತರ ಉಳಿದ ಕ್ಷೇತ್ರಗಳಲ್ಲೂ ಕೂಡ, ಅಂದರೆ ಈಗಾಗಲೇ ಕೂಡ 120 ಅಭ್ಯರ್ಥಿಗಳನ್ನು ಕೂಡ ಈಗಾಗಲೇ ಲಿಸ್ಟ್ ರೆಡಿಯಾಗಿದೆ. ಆ ಲಿಸ್ಟ್ ರೆಡಿಯಾದಂಥ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯ ನಾಯಕರಿಗೂ ಕೂಡ ಒಂದು ಟಾಸ್ಕ್ ಕೊಟ್ಟು
ಕೊಟ್ಟು ಯಾರ್ಯಾರು ಅಸಮಾಧಾನಿತ ಆಗಿದ್ದಾರೆ ಅವರನ್ನ ಮತ್ತೆ ಪಕ್ಷದಲ್ಲಿ ಸಂಘಟನೆಗೆ ಒತ್ತು ಕೊಡಿ, ಅವರಿಗೆ ಒತ್ತು ಕೊಟ್ಟು ಬೇರೆ ಬೇರೆ ಜವಾಬ್ದಾರಿಗಳನ್ನು ನೀಡಿ ಅನ್ನೋದು ಕೂಡ ಈಗಾಗಲೇ ಮೈಸೂರಿನಲ್ಲಿ ನಡೆದಂತಹ ಒಂದು ಸಭೆಗಳಲ್ಲಿ ನಾಯಕರು ಮಾರ್ಗದರ್ಶನ ನೀಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಎಂಬ ಶಪಥ ಮಾಡಿರುವಂತಹ ಜೆ ಡಿ ಎಸ್ ನಾಯಕರು ಸಾಕಷ್ಟು ಒಂದು ಅಂದರೆ ಪಕ್ಷದಿಂದ ಅಂತರ ಕಾಪಾಡಿಕೊಂಡಿದ್ದಂತಹ ಒಂದು ನಾಯಕರನ್ನು ಮತ್ತೆ ಪಕ್ಷಕ್ಕೆ ಕರೆಸಿಕೊಂಡು ಪಕ್ಷ ಸಂಘಟನೆಗೂ ಕೂಡ ಒತ್ತು ಕೊಡಲಿಕ್ಕೂ ಕೂಡ ಸಾಕಷ್ಟು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಧನುಶ್ರೀ. ಎಸ್, ಧನ್ಯವಾದಗಳು ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗಾಗಿ.